ಇನ್ನು ಮುಂದಿನ ಕ್ಷೇತ್ರ ನಂಜನಗೂಡು. ಇಲ್ಲಿ ಹರ್ಷವರ್ಧನ್ ಬಿಜೆಪಿಯಿಂದ MLA, ಕಾಂಗ್ರೆಸ್ನಲ್ಲಿ ಹೆಚ್ ಸಿ ಮಾದೇವಪ್ಪ ಮತ್ತು ಧ್ರುವ ನಾರಾಯಣ ಹೆಸರು ಜೋರಾಗಿ ಕೇಳಿಬರ್ತಾ ಇದೆ. JDSನಲ್ಲಿ ಕಳಲೆ ಕೇಶವಮೂರ್ತಿ ಮತ್ತು ದಯಾನಂದ ಮೂರ್ತಿ ಹೆಸರು ಕೇಳಿಬರ್ತಾ ಇದೆ. ಇಷ್ಟಾದರೂ ಕೂಡ ಕಾಂಗ್ರೆಸ್ ಪರವಾಗಿ ಒಂದು ಸಣ್ಣ ಅಲೆ ಇದೆ, ಬದಲಾವಣೆ ಪಾರ್ಟಿಯಾಗಿ ಇಲ್ಲಿ ಟಿಕೆಟ್ ಕಾಂಪಿಟೇಷನ್ ಏನಾಗ್ಬೋದು ಅಂತೀರ? ನಾಳೆಗೆ ಧ್ರುವ ನಾರಾಯಣ ಬಹುತೇಕ ಟಿಕೆಟ್ ಆಗ್ಬಹುದು. ಎಚ್ ಸಿ ಮಾದೇವಪ್ಪ ನರಸಿಂಹಪುರ ಕಳಿಸ್ತಾರೆ, ನೋ ಡೌಟ್. ಯಾಕಂದ್ರೆ ಧ್ರುವ ನಾರಾಯಣ ಲೀಡರ್, ಸ್ಟ್ರಾಂಗ್ ಲೀಡರ್. ಕೊಳ್ಳೇಗಾಲದಲ್ಲಿ ಅಷ್ಟನ್ನ ಬಹಳ ಚೆನ್ನಾಗಿ ಎ ಆರ್ ಕೃಷ್ಣಮೂರ್ತಿ ಇವೆಲ್ಲ ಇರೋ ಕಾರಣ ಇವ್ರನ್ನ ಇಲ್ಲ, ಧ್ರುವ ನಾರಾಯಣಿಗೆ ಇಲ್ಲಿ ಟಿಕೆಟ್ ಆಗುತ್ತೆ. ಎಚ್ ಸಿ ಮಾದೇವಪ್ಪ ನರಸಿಂಹಪುರಕ್ಕೆ ಹೋಗ್ತಾರೆ. ಧ್ರುವ ನಾರಾಯಣ್ ಸ್ಟ್ರಾಂಗ್, ಆದ್ರೆ ಹರ್ಷವರ್ಧನ್ ಸಿಟ್ಟಿಂಗ್ MLA ಬಿಜೆಪಿ ಗೆದ್ದವರಲ್ಲಿ ಶ್ರೀನಿವಾಸ್ ಪ್ರಸಾದ್ ಬಿಜೆಪಿಗೆ ಹೋಗಿ ಸೋತಿದ್ರು. ಶ್ರೀನಿವಾಸ್ ಪ್ರಸಾದ್ ಶಕ್ತಿಯನ್ನ ಹಳ್ಳಗಿಳಿಯಂಗಿಲ್ಲ, ಹೌದು. ಆದ್ರೆ ಹರ್ಷವರ್ಧನ್ ಅವ್ರ ಮಾವನವರ ಸ್ಟ್ರೆಂತ್ ಅನ್ನ ಕಂಪ್ಲೀಟ್ ವರ್ಗಾವಣೆ ಮಾಡ್ಕೊಂಡು ಲೀಡ್ ಮಾಡಲಿಲ್ಲ ಅನ್ನೋದೊಂದು ಆರೋಪ ಇದೆ. ಈ ಮೈಸೂರಿನ ಸಂಸದ ಪ್ರತಾಪ್ ಸಿಂಹ ಅಂತ ಅವ್ರಲ್ಲ, ಅವರು ಈ ಹರ್ಷವರ್ಧನ್ ಕೆಣಕ್ತಾರೆ, ಅಲ್ಲಿ ರಾಮದಾಸ್ನು ಕೆಣಕ್ತಾರೆ, ಅಲ್ಲಿ ನಾಗೇಂದ್ರನು ಕೆಣಕ್ತಾರೆ. ಅವರ ಶಾಸಕರೇ ಒಂದ್ ಸ್ವಲ್ಪ ಅದೊಂದು ಬಿಟ್ರೆ ಓಪನ್ ಆಗಿ ಸಂಘರ್ಷ ಅನ್ನೋದು ಬಿಟ್ರೆ ಹರ್ಷವರ್ಧನ್ ಇಸ್ ಗುಡ್ ಕ್ಯಾಂಡಿಡೇಟ್, ಗುಡ್ ಲೀಡರ್, ಗುಡ್ MLA. ಬಟ್ ಇಲ್ಲೇನು ಹರ್ಷವರ್ಧನ್ ವರ್ಸ ಧ್ರುವ ನಾರಾಯಣ ಅಂದಾಗ ಅದು ಧ್ರುವ ನಾರಾಯಣ ಕಡೆ ತೂಗುತ್ತೆ. ಹೌದು. ಸೊ ಹಾಗಾಗಿ ಇಲ್ಲಿ ಕಾಂಗ್ರೆಸ್ ಮುನ್ನಡೆ ಕಾಯ್ದುಕೊಂಡಿದೆ. ಬಟ್ ಟಿಕೆಟ್ ನನಗೆ ಮಿಸ್ ಆಯ್ತಲ್ಲಪ್ಪ, ನನ್ನನ್ನು ಕಳ್ಸಿರ್ಲ ಅನ್ಬಿಟ್ಟು ಆ ಬೋಸ್ ಏನಾರ ಅಪ್ಪನ್ ಚುನಾವಣೆ ಮಾಡೋದ್ರ ಜೊತೆಗೆ ಇಲ್ಲೂ ಬಂದು ಸ್ವಲ್ಪ ಆಟ ಆಡಿದ್ರೆ ವರ್ಕೌಟ್ ಮಾಡಬಹುದು, ಆಗ ಅದು ಬಿಜೆಪಿಗೆ ಲಾಭ ಆಗ್ಬಹುದು. ಆದ್ರೆ ಸದ್ಯಕ್ಕೇನು ಇಲ್ವಲ್ಲ ಅದು. ಸೊ ಹಾಗಾಗಿ ನಂಜನಗೂಡಲ್ಲಿ ಕಾಂಗ್ರೆಸ್ ಅಲ್ಪ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ನಾವು ಈ ಜೀನಿ ಪ್ರಾಡಕ್ಟ್ ನ 2 ವರ್ಷದಿಂದ ಉಪಯೋಗಿಸ್ತಾ ಇದೀವಿ. ದಿನ ಬೆಳಗ್ಗೆ ಫಸ್ಟ್ ಕುಡಿಯೋದೇ ಅದನ್ನ ನಾವು. ಸರ್, ತುಂಬ ಒಳ್ಳೆ ಪ್ರಾಡಕ್ಟು, ಬಟ್ ನಮ್ಮ ದೇಶಿ ಪ್ರಾಡಕ್ಟು, ಆದ್ರಿಂದ ದಯವಿಟ್ಟು ತೊಗೊಂಡು ಎಲ್ಲರೂ ಇದನ್ನ ಉಪಯೋಗಿಸ್ಲಿ ಅಂತ ನನ್ನ ಆಸೆ. ನಮ್ಮ ರೈತರಿಗೋಸ್ಕರ ಆದರೂ ತೊಗೊಂಡು ನೀವು ಮಾಡಬೇಕು, ಇದನ್ನು ತಿನ್ಬೇಕು, ಎಲ್ಲರೂ ಉಪಯೋಗಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.